ಹಾಯ್ ಹಲೋ ನಮಸ್ತೆ ಕನ್ನಡಿಗರೇ. ನಾನು ನಿಮ್ಮ ಎಂ ವಿ ಕನ್ನಡಿಗ ಚಾನಲ್ಗೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಾನು ನಿಮಗೆ ಬಡ್ಜೀಸ್ ಹಕ್ಕಿಗಳ ಬ್ರೀಡಿಂಗ್ ಮಾಡುವುದು ಹೇಗೆ ಎಂದು ತಿಳಿಸ್ಕೊಟ್ಟಿದ್ದೆ. ಆ ವಿಡಿಯೋ ನೀವು ಇನ್ನೂ ನೋಡಿಲ್ಲ ಅಂದರೆ ಐ ಕಾರ್ಡ್ನಲ್ಲಿ ಹಾಕಿದ್ದೀನಿ, ನೋಡಿ. ಹಾಗೂ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಹೇಳ್ತಿದ್ದೀನಿ ಅಂತ ನಿಮಗಾಗಲೇ ತಮ್ಮನೇಲ್ ಹಾಗೂ ಟೈಟಲ್ ನೋಡಿ ಗೊತ್ತಿರುತ್ತದೆ. ಹೌದು ಕನ್ನಡಿಗರೇ, ಇವತ್ತು ನಾನು ನಿಮಗೆ ಬಡ್ಜೀಸ್ ಹಕ್ಕಿಗಳಲ್ಲಿ ಗಂಡು ಹೆಣ್ಣು ಎಂದು ಹೇಗೆ ತಿಳಿಯೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆಗಲೇ ಹೇಳಿದಾಗೆ ನಿಮಗೆ ಈ ವಿಡಿಯೋದಲ್ಲಿ ಬಡ್ಜೀಸ್ ಹಕ್ಕಿಗಳಲ್ಲಿ ಗಂಡು ಹೆಣ್ಣು ಎಂದು ತಿಳಿಯುವುದು ಹೇಗೆ ಎಂದರೆ ಅವುಗಳ ಮೂಗನ್ನು ನೋಡಬೇಕು. ಮೂಗಿನ ಮೇಲೆ ನೀಲಿ ಬಣ್ಣ ಅಂದರೆ ಬ್ಲೂ ಕಲರ್ ಇದ್ದರೆ ಅದು ಗಂಡು ಅಂತ, ಅಥವಾ ಮೂಗಿನ ಮೇಲೆ ಬ್ರೌನ್ ಅಂದರೆ ಕಂದು ಬಣ್ಣ ಇದ್ದರೆ ಅದು ಹೆಣ್ಣು ಅಂತ. ಬನ್ನಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ನೋಡಿ. ಇದರ ಮೂಗಿನ ಮೇಲೆ ನೀಲಿ ಬಣ್ಣ ಅಂದರೆ ಬ್ಲೂ ಕಲರ್ನಲ್ಲಿದೆ ಅಂದರೆ ಇದು ಗಂಡು. ಹಾಗೂ ಇದನ್ನು ನೋಡಿ, ಇದರ ಮೂಗಿನ ಮೇಲೆ ಕಂದು ಬಣ್ಣ ಅಂದರೆ ಬ್ರೌನ್ ಕಲರ್ ಇದೆ ಅಂದರೆ ಇದು ಹೆಣ್ಣು ಅಂತ ಅರ್ಥ. ಹಾಗೂ ಇವುಗಳ ವಯಸ್ಸು ತಿಳಿಯೋದು ಹೇಗೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬಡ್ಜೀಸ್ ಹಕ್ಕಿಗಳು 8 ತಿಂಗಳು ಅಂದರೆ 8 ಮಂತ್ಸ್ ಒಳಗಿದ್ದರೆ ಅದು ಅದರ ಕಣ್ಣುಗಳು ಪೂರ್ತಿಯಾಗಿ ಕಪ್ಪಾಗಿರುತ್ತದೆ. ಹಾಗೂ ಅವುಗಳು 8 ತಿಂಗಳಿಗಿಂತ ಹೆಚ್ಚಾಗಿದ್ದರೆ ಅವುಗಳ ಕಣ್ಣಿನ ಸುತ್ತ ಬಿಳಿ ಬಣ್ಣದಲ್ಲಿ ರಿಂಗ್ ಥರದ ಅಂದರೆ ರಿಂಗ್ ಟೈಪ್ ಒಂದು ಸರ್ಕಲ್ ಫಾರ್ಮ್ ಆಗಿರ್ತದೆ. ಸೊ ಕನ್ನಡಿಗರೇ, ಇಲ್ಲಿಯವರೆಗೂ ಬಡ್ಜೀಸ್ ಹಕ್ಕಿಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದ್ದೇನೆ. ನಾಳೆಯಿಂದ ನಾನು ನಿಮಗೆ ಇನ್ನೊಂದು ಪಕ್ಷಿಯ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಭೂಮಿಯಲ್ಲಿ ಇರುವಂಥ ಪ್ರತಿಯೊಂದು ಪಕ್ಷಿ ಹಾಗೂ ಪ್ರಾಣಿಗಳ ಬಗ್ಗೆ ನಾನು ನಿಮಗೆ ಕನ್ನಡದಲ್ಲಿ ಮಾಹಿತಿ ಕೊಡ್ತಾ ಹೋಗ್ತೀನಿ. ಮೇಲೆ ಬಡ್ಜೀಸ್ ಹಕ್ಕಿಗಳ ಬಗ್ಗೆ ಇನ್ನೂ ಏನಾದರೂ ಮಾಹಿತಿ ಬೇಕಾದರೆ ಕಾಮೆಂಟ್ನಲ್ಲಿ ತಿಳಿಸಿ ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ ತಿಳಿಸಿ. ಸೊ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಸೊ ಟಾಟಾ ಬಾಯ್ ಬಾಯ್ ಕನ್ನಡಿಗರೇ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹೊಸ ವಿಷಯದೊಂದಿಗೆ ಸಿಗ್ತೀನಿ.